ವಿಜಯಪುರ ಜಿಲ್ಲೆಯ ರೈತರ ಹಣೆ ಬರಹವೇ ಸರಿ ಇದ್ದಾಗ ಕಾಣಿಸ್ತಾ ಇಲ್ಲ. ಒಂದು ಕಡೆ ಬರದಿಂದ ಬಳಲುವಂತಾಗಿದ್ರೆ ಮತ್ತೊಂದು ಕಡೆ ಡೋಣಿ ನದಿಯ ಹೂಳು ರೈತರ ಬದುಕನ್ನ ಬರ್ಬಾದ್ ಮಾಡ್ತಾ ಇದೆ. ಎಷ್ಟೇ ಮನವಿ ಮಾಡಿದ್ರೂ ಕೂಡ ಸರ್ಕಾರ ಮಾತ್ರ ಈ ಕಡೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ಅನ್ನದಾತರ ಕಂಬನಿ. ಏನಿದು ಸ್ಟೋರಿ ನೋಡ್ಕೊಂಡ್ ಬನ್ನಿ. ಡೋಣಿ ನದಿಯಲ್ಲಿ ಹೂಳು, ವಿಜಯಪುರ ರೈತರಿಗೆ ಗೋಳು. ಮಳೆ ಬಂದಾಗಲೆಲ್ಲ ರೌದ್ರ ರೂಪ ತಾಳುವ ಡೋಣಿ ನದಿ ವಿಜಯಪುರ ರೈತರನ್ನ ಬೆಚ್ಚಿ ಬೀಳಿಸುತ್ತೆ. ಸದ್ಯ ನೆರೆಯ ಮಹಾರಾಷ್ಟ್ರದಲ್ಲೂ ಮಳೆ ಸುರಿತಾ ಇದ್ದು ವಿಜಯಪುರ ಜಿಲ್ಲೆಯ ಜನರನ್ನ ಕಂಗಾಲಾಗುವಂತೆ ಮಾಡಿದೆ. ಡೋಣಿ ನದಿಯಲ್ಲಿ ಹೂಳು ತುಂಬಿದ ಪರಿಣಾಮ ರೈತರ ಸಾವಿರಾರು ಎಕರೆ ಜಮೀನಿಗೆ ನೀರು ನುಗ್ಗಿದೆ. ಸಾರವಾಡ, ಅಡವಿ, ಸಂಗಾಪುರ, ಹೊನಗನಹಳ್ಳಿ, ಹಡಗಿನಾಳ, ತಾಳಿಕೋಟೆ ಭಾಗದಲ್ಲಿ ಡೋಣಿ ನದಿ ಪಾತ್ರದ ರೈತರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಕೂಡಲೇ ಡೋಣಿ ನದಿಯ ಹೂಳೆತ್ತುವಂತೆ ಜನ ಆಗ್ರಹಿಸ್ತಾ ಇದ್ದಾರೆ. ಡೋಣಿ ನದಿ ಹರಿಯೋದ್ರಿಂದ ಈ ರೈತರ ಭಾಳ ಗೋಳಾಗಿದೆ. ರೈತರ ಸಮಸ್ಯೆಗಳನ್ನು ಭಾಳ ಇದೆ. ಇದು 50 ವರ್ಷದಿಂದ ಹೂಳೆತ್ತೋ ಕಾರ್ಯಕ್ರಮ ಮಾಡ್ಬೇಕಂತ ಮಾಡಿದ್ದಾರೆ. ಈಗ ಹೂಳೆತ್ತೋ ಕಾರ್ಯಕ್ರಮದಲ್ಲಿ ಹೂಳೆತ್ತೋಕೆ ಮಾಡಿದ್ರು, ಆದರೆ ಹೂಳೆತ್ತೋ ರೊಕ್ಕ ಎಲ್ಲಿ ಹೋದು ಏನದು ಹೂಳುನು ಎತ್ತಲಿಲ್ಲ, ಏನೂ ಮಾಡಲಿಲ್ಲ. ಇದರಿಂದ ರೈತರ ಜಮೀನುಗಳು ಬಹಳ ಹಾಳಾಗ್ತವೆ. ಡೋಣಿ ನದಿಯ ಹೂಳಿನ ಗೋಳು ಇಂದು ನೆನ್ನೆಯದ್ದಲ್ಲ. 3 ದಶಕಗಳಿಂದಲೂ ಇಲ್ಲಿನ ರೈತರು ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ. ಮೊದಲು 50ರಿಂದ 100 ಅಡಿಗಳಷ್ಟಿದ್ದ ಡೋಣಿ ನದಿಯ ಆಳ ಇದೀಗ ಹೂಳು ತುಂಬಿ ನದಿ ಹರಿಯುವ ದಾರಿಯೇ ಇಲ್ಲದಂತಾಗಿದೆ. ಈಗ ಸ್ವಲ್ಪ ಮಳೆಯಾದರೆ ಸಾಕು ಡೋಣಿ ನದಿ ರೈತರ ಜಮೀನುಗಳಲ್ಲೇ ಹರಿದು ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡುತ್ತೆ. ಕಳೆದ 35 ವರ್ಷಗಳಿಂದ ಡೋಣಿ ನದಿ ಹೂಳು ತೆಗಿಲಕ್ಕ ಹೋರಾಟ ಮಾಡಾಕತ್ತಾರೆ ರೈತರು. ಅದರಾಗ ಕೆಲವೊಂದು ರೈತರು ಹೋರಾಟ ಮಾಡಿ ತಮ್ಮ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ. ಯಾಕಂದರೆ ಯಾರೂ ಹೋರಾಟ ಮಾಡಿ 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 ನ್ಯಾಯ ಸಿಗಲಿಲ್ಲ. ಆದರೆ ಅವ್ರ ಪ್ರಾಣಗಣ ಹಾದು. ಆದರೆ ಇತ್ತ ಕಡೆ ಏನಾದ ಸಚಿವರಾಗಲಿ, MP ಗಳಾಗಲಿ, ಪ್ರಧಾನಮಂತ್ರಿಗಳಾಗಲಿ, ಮುಖ್ಯಮಂತ್ರಿಗಳು ಯಾರೂ ಕ್ಯಾರೆ ಏನಿಲ್ಲ. ನದಿಯ ಹೂಳೆತ್ತುವ ಕಾರ್ಯ ಆದಷ್ಟು ಬೇಗ ಆಗಬೇಕಿದೆ. ಸರ್ಕಾರ ಇತ್ತ ಗಮನ ಹರಿಸಿ ರೈತರ ಕಣ್ಣೊರೆಸಬೇಕಿದೆ. ಡೋಣಿ ನದಿಯ ಹಾವಳಿಗೆ ಕಳೆದ 35 ವರ್ಷಗಳಿಂದ ರೈತರು ನಲುಗ್ತಾ ಬಂದಿದ್ದಾರೆ. ಶಾಶ್ವತ ಪರಿಹಾರವನ್ನ ಇಲ್ಲಿನ ಅನ್ನದಾತರು ಕೇಳ್ತಾ ಇರುವಂಥದ್ದು. ಅಂದರೆ ಪರಿಹಾರ ಕೊಡೋದರ ಬದಲಾಗಿ, ಅಂದರೆ ಹಣದ ಮೂಲಕ ಪರಿಹಾರದ ಬದಲಾಗಿ ನಮಗೆ ಈ ಹೂಳೆತ್ತೋದ್ರ ಮೂಲಕ ಶಾಶ್ವತ ಪರಿಹಾರವನ್ನು ಒದಗಿಸಿ ಅಂತೇಳಿ ರೈತರು ಆಗ್ರಹವನ್ನು ಮುಂದಿಡ್ತಾ ಇದ್ದಾರೆ. ವಿಜಯಪುರ ಅಪ್ಪು ಜೊತೆಗೆ ಷಡಕ್ಷರಿ, ಏಷ್ಯಾನೆಟ್, ಸುವರ್ಣ ನ್ಯೂಸ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.